ನಮಸ್ತೆ, ವೆಲ್ಕಮ್ ಟು ಕಿರೋಸ್ ಊತಮ್ ಚಾನಲ್. ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳೋ ಕೆಮ್ಮು, ನೆಗಡಿ ಮತ್ತು ಕಫಕ್ಕೆ ಯೂಸ್ ಮಾಡೋ ಮನೆ ಮದ್ದು ಬಗ್ಗೆ ಇನ್ಫಾರ್ಮೇಶನ್ ಶೇರ್ ಮಾಡ್ಕೊಳ್ಳೋಣ ಅನ್ಕೊಂಡಿದ್ದೀನಿ. ಅದರಲ್ಲೇನಿದೆ ವಿಶೇಷತೆ, ಯೂಟ್ಯೂಬ್ ಅಲ್ಲಿ ಎಷ್ಟೋ ಬರ್ತಿದೆ ಅಂತ ಅನ್ಕೊಂಡಿದ್ದೀರಾ? ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದನ್ನ ನಾನು ಕೊರೋನಾ ಟೈಮಿಂದನೂ ಯೂಸ್ ಮಾಡ್ತಿದ್ದೀನಿ. ಆ ಟೈಮಲ್ಲಿ ನಾನು ನನ್ನ ಮಗನ ಯಾವುದೇ ಕಾರಣಕ್ಕೂ ಹಾಸ್ಪಿಟಲ್ ಕರ್ಕೋಗಾಗಿರ್ಲಿಲ್ವಲ್ಲ, ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ ಅಂತ ಸ್ಟಾರ್ಟ್ ಮಾಡಿದ್ದು. ನಿಜಕ್ಕೂ ಇದು ನನಗೆ 2 ಮಕ್ಳಿಗೂ ವರ್ಕ್ ಆಗಿದೆ. ಆದ್ರೆ ಯಾವುದೇ ಒಂದು ಮನೆ ಮದ್ದುಗಳನ್ನ ನಾವು ಮಾಡ್ಬೇಕಂದ್ರೆ ಕೆಲವು ನಿಯಮಗಳನ್ನ ಖಂಡಿತ ಫಾಲೋ ಮಾಡಲೇಬೇಕು. ಅದರಲ್ಲೂ ಮಕ್ಕಳಿಗೆ ಅಂತ ಬಂದಾಗ ನಾವು ಸ್ಪೆಷಲ್ ಕೇರ್ ತಗೊಳ್ಳೇಬೇಕು. ಈ ವಿಚಾರಕ್ಕೆ ಬಂದ್ರೆ, ಮಕ್ಕಳಲ್ಲಿ ಎಷ್ಟು ಸಿವಿಯರ್ ಇದೆ, ಅದು ಪ್ರಾಬ್ಲಮ್ ಬಂದಿರೋದು ಸಿವಿಯರ್ ಇದೆಯಾ ಅಂತ ನೋಡ್ಬೇಕು. ಫಾರ್ ಎಕ್ಸಾಂಪಲ್, ಜ್ವರ ಬಂದಿದ್ರೆ ನಮ್ಗೆ ಕನ್ಫರ್ಮ್ ಆಗೇ ಬಿಡುತ್ತೆ ಯಾವುದೇ ಇನ್ಫೆಕ್ಷನ್ ಆಗಿದೆ, ವೈರಲ್ ಅಥವಾ ಬ್ಯಾಕ್ಟೀರಿಯಾ ಅಂತ. ಮತ್ತೆ ಯಾವುದೇ ಕಾರಣಕ್ಕೂ ಈ ಹೋಮ್ ರೆಮಿಡೀಸ್ನ ಆ ಇಂಗ್ಲಿಷ್ ಮೆಡಿಸಿನ್ ಜೊತೆ ಮಿಕ್ಸ್ ಮಾಡಬೇಡ್ರಿ. ಮತ್ತೆ ಈ ಹೋಮ್ ರೆಮಿಡೀಸ್ ಮಾಡುವಾಗ ಸ್ವಲ್ಪ ಹಾಲನ್ನ ಕಡಿಮೆ ಕೊಡಿ, ಅಥವಾ ಹಾಲು ಕೊಡಲೇಬೇಕು ಅಂತ ಅಂದ್ರೆ ಖಂಡಿತವಾಗ್ಲೂ ಸ್ವಲ್ಪ ನೀರು ಜಾಸ್ತಿ ಹಾಕಿ ಹಾಲನ್ನ ಮಗುಗೆ ಕೊಡಿ. ಎದೆ ಹಾಲು ಕುಡಿಸ್ತಿದ್ರೆ ದಯವಿಟ್ಟು ಮುಂದುವರಿಸಿ. ಮತ್ತೆ ಯಾವಾಗ್ಲೂ ಹೇಳ್ತಾರೆ, ಕೆಲವು ಜನರು ರಿಯಾಕ್ಟ್ ಆಗ್ಬಿಡ್ತಾರೆ ಈ ಆಯುರ್ವೇದಕ್ಕೆ, ಅವ್ರಿಗೆ ಯಾವುದೇ ರೀತಿ ರಿಸಲ್ಟ್ ಸಿಗಲ್ಲ ಅಂತ. ಮತ್ತೆ ಕೆಲವು ಪೇಷಂಟ್ಸ್ಗೆ ಯಾಕೆ ಈ ಹೋಮ್ ರೆಮಿಡೀಸು ವರ್ಕ್ ಮಾಡಲ್ಲ ಅಥವಾ ರಿಸಲ್ಟ್ಸ್ ಕೊಡಲ್ಲ ಅಂದ್ರೆ, ಅಫ್ಕೋರ್ಸ್ ಈಗ ನಾವು 30 ವರ್ಷದಿಂದ ಬರೀ ಇಂಗ್ಲಿಷ್ ಮೆಡಿಸನ್ ತಿಂದು ನಮ್ಮ ದೇಹಕ್ಕೆ ಅದನ್ನ ಒಗ್ಗಿಸಿರ್ತೀವಿ. ಈಗ ಸಡನ್ ಆಗಿ ಬರೀ ಒಂದು ತುಳಸಿ ರಸನೋ ಯಾವುದೋ ಒಂದು ಪೆಪ್ಪರೋ ತಿಂದ ತಕ್ಷಣ ನಮ್ಗೆ ಹೋಗು ಅಂದ್ರೆ ಖಂಡಿತ ಆ ಕಾಯಿಲೆ ಹೋಗೋದಿಲ್ಲ. ಅದು ನಮ್ಮ ಬಾಡಿ ಮೇಲೂ ಡಿಪೆಂಡ್ ಆಗಿದೆ, ಮತ್ತೆ ನಮ್ಮ ಲೈಫ್ ಸ್ಟೈಲ್ ಅಲ್ಲೂ ಡಿಪೆಂಡ್ ಆಗಿರುತ್ತೆ. ಅದನ್ನ ಬಿಟ್ಟು ಇನ್ನೊಂದು ಮುಖ್ಯವಾದದ್ದು ಅಂದ್ರೆ ಪ್ರಮಾಣ, ಅಂದ್ರೆ ನೀವು ಎಷ್ಟು ಕೊಡ್ತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟು. ಏಜ್ಗೆ ತಕ್ಕಂತೆ ಯಾವಾಗ್ಲೂ ಹೋಮ್ ರೆಮಿಡೀಸ್ನ ಕೊಡಿ. ಆಮೇಲೆ ಯಾವುದೇ ಹೋಮ್ ರೆಮಿಡೀಸ್ನ ದಯವಿಟ್ಟು 1 ವರ್ಷ ಆದ್ಮೇಲೆ ಸ್ಟಾರ್ಟ್ ಮಾಡಿ. 1 ವರ್ಷದಿಂದ 2 ವರ್ಷ ಇರೋ ಮಕ್ಕಳಿಗೆ ಒಂದು 1/2 ಟೀ ಸ್ಪೂನ್ ಅಷ್ಟು ಕೊಡಿ. ಅದ್ರ ಮೇಲ್ಪಟ್ಟ 2 ಇಯರ್ಸ್ ಇಂದ ಒಂದು 4 ವರ್ಷ ಇರೋ ಮಕ್ಕಳಿಗೆ ಒಂದು 5 ml ಕೊಡಿ. ದಿನಕ್ಕೆ 2 ಬಾರಿ ಕೊಡಿದ್ರೆ ಖಾಲಿ ಹೊಟ್ಟೆ ಇರಲಿ. ಖಾಲಿ ಹೊಟ್ಟೆ ಅಂದ್ರೆ ಊಟ ಆಗಿ 1 ಅವರ್ ಅಥವಾ 1.5 ಅವರ್ ನಿಮ್ಗೆ ಅಲ್ಲಿ ಗ್ಯಾಪ್ ಇರಲಿ. ಆವಾಗ ಇದು ನಿಜಕ್ಕೂ ಒಳ್ಳೆ ರಿಸಲ್ಟ್ಸ್ನ ಕೊಡುತ್ತೆ. ಊಟದ ತಕ್ಷಣ ಕೊಡೋದು ಅಥವಾ ಹಾಲು ಕೊಟ್ಟ ತಕ್ಷಣ ಕೊಟ್ರೆ ಅದು ವರ್ಕ್ ಆಗೋದಿಲ್ಲ, ಅದನ್ನ ನೆನ್ಪಿಟ್ಕೊಳ್ಳಿ. ಹಾಗಿದ್ರೆ ಈ ಹೋಮ್ ರೆಮಿಡಿಗೆ ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ, ಮತ್ತೆ ಅದರದ್ದು ಯೂಸಸ್ ಏನು ಅಂತಾನು ನಾನು ಸ್ವಲ್ಪ ಹೇಳ್ತೀನಿ. ದೊಡ್ಡಪತ್ರೆ ನೀವೆಲ್ಲರೂ ಕೇಳೇ ಇರ್ತೀರಾ. ಕೊರೋನಾ ಬಂದ್ಮೇಲೆ ದೊಡ್ಡಪತ್ರೆ ಫುಲ್ ಫೇಮಸ್ ಆಗಿದೆ. ಇದನ್ನ ಕರ್ಪೂರವಳ್ಳಿ ಅಂತ ಕೆಲವು ಕಡೆ ಕರೀತಾರೆ, ಇನ್ ಕೆಲವು ಕಡೆ ಸಾಂಬಾರ್ ಬಳ್ಳಿ ಅಂತ ಕರೀತಾರೆ. ಈ ದೊಡ್ಡಪತ್ರೆ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಹೊಂದಿದೆ. ಅಂದ್ರೆ ಯಾವುದೇ ಒಂದು ಹೂನ್ಸ್ ಇರ್ಬೋದು ಅಥವಾ ಇಚ್ಚಿಂಗು, ಸ್ವೆಲ್ಲಿಂಗು, ಈ ತರದ್ನ ಬೇಗ ಗುಣ ಮಾಡುವಂತಹ ಗುಣಗಳನ್ನ ಇದು ಹೊಂದಿದೆ. ಅದ್ ಬಿಟ್ಟು ಬೆಳ್ಳುಳ್ಳಿ ಇದು ಆಂಟಿ ಇನ್ಫೆಕ್ಟಿವ್ ಆಗಿ ಯೂಸ್ ಮಾಡ್ತೀವಿ. ಇನ್ಫೆಕ್ಷನ್ಸ್ಗೆಲ್ಲ ಇದು ತುಂಬಾ ಒಳ್ಳೇದು. ಪೆಪ್ಪರ್ ಬಂದು ಮೆಣಸು, ಅದು ಆಂಟಿ ಆಕ್ಸಿಡೆಂಟ್ಸ್ನ ಹೊಂದಿದೆ. ಟರ್ಮರಿಕ್ ಇದು ಸೆಲ್ ಡ್ಯಾಮೇಜ್ ಆಗೋದನ್ನ ತಡೆಯುತ್ತೆ, ಮತ್ತೆ ಆಂಟಿಬಯೋಟಿಕ್ ಪ್ರಾಪರ್ಟೀಸ್ನು ಹೊಂದಿದೆ. ಅದು ಬಿಟ್ಟು ಮತ್ತೆ ಜೇನುತುಪ್ಪ, ಇದು ಥ್ರೋಟ್ ಇನ್ಫೆಕ್ಷನ್ಗೆ ಬಹಳ ಪರಿಣಾಮಕಾರಿ. ತುಳಸಿ ಆಂಟಿ ಮೈಕ್ರೋಬಿಯಲ್ಲು ಎಲ್ಲ ಇನ್ಫೆಕ್ಷನ್ನು ಕಡಿಮೆ ಮಾಡುತ್ತೆ, ಮತ್ತೆ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ನ ಹೆಚ್ಚಾಗಿ ಹೊಂದಿದೆ ತುಳಸಿ. ಲಾಸ್ಟ್ಗೆ ಬಂದ್ರೆ ನಾವು ಇಲ್ಲಿಗೆ ವೀಳ್ಯದೆಲೆನ ಯೂಸ್ ಮಾಡ್ತಾ ಇದೀವಿ. ವೀಳ್ಯದೆಲೆ ಅದು ಕೂಡ ಇದು ಆಂಟಿ ಮೈಕ್ರೋಬಿಯಲ್ ಪ್ರಾಪರ್ಟೀಸ್ನ ಹೊಂದಿದೆ, ಅಂದ್ರೆ ರೋಗವನ್ನ ತಡೆಗಟ್ಟೋದು. ನಾನಿವಾಗ ಹೇಳಿದ್ದು ಈ ಇಂಗ್ರೀಡಿಯೆಂಟ್ಸು ಈ ಮನೆ ಮದ್ದಿಗೆ ಎಷ್ಟು ಸಹಾಯಕಾರಿ ಅಂತ. ಇದು ಇನ್ನೂ ಎಷ್ಟೋ ಪ್ರಾಪರ್ಟೀಸ್ನ ಹೊಂದಿರುತ್ತೆ, ಅದನ್ನ ಮುಂದಿನ ದಿನಗಳಲ್ಲಿ ನಾನು ಖಂಡಿತ ತಿಳಿಸ್ಕೊಡ್ತೀನಿ. ಇವಾಗ ನಾವು ಇದು ಹೋಮ್ ರೆಮಿಡಿ ಮಾಡೋದು ಹೆಂಗೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ಚಿಕ್ಕ ಫ್ರೈ ಪ್ಯಾನ್ಗೆ ಒಂದು 10 ಮೆಣಸು ಕಾಳು ಮತ್ತೆ ಒಂದು 3 ಎಸ್ಳು ಬೆಳ್ಳುಳ್ಳಿ ತಗೊಳ್ಳಿರಿ. ಅದನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಆ ಪ್ಯಾನಲ್ಲಿ ಸೈಡ್ಗಿಟ್ಟು ದೊಡ್ಡಪತ್ರೆನ ಬಿಸಿ ಮಾಡ್ಕೊಳ್ಳಿ. ಚೆನ್ನಾಗಿ ಸ್ವಲ್ಪ ನೀರಿನಂಶ ಬಿಡುವಷ್ಟು ಬಿಸಿ ಮಾಡಿಕೊಂಡು ಅದನ್ನು ಸೈಡ್ಗಿಟ್ಕೊಳ್ಳಿ. ಅದು ಕೂಲ್ ಆಗ್ಬೇಕು ಸ್ವಲ್ಪ. ಇಲ್ಲಿ ಒಂದು ಕುಟಾಣಿ ತಗೊಂಡು ಅದಕ್ಕೆ ವೀಳ್ಯದೆಲೆ, ಅವು ಬಿಸಿ ಮಾಡಿದಂಥ ಬೆಳ್ಳುಳ್ಳಿ ಮತ್ತೆ ಮೆಣಸು ಕಾಳು, ತುಳಸಿ ಎಲೆ ತೊಳೆದಿಟ್ಕೊಳ್ರಿ. ಮತ್ತೆ ಬಿಸಿ ಮಾಡಿದಂಥ ದೊಡ್ಡಪತ್ರೆ
ನಂತರ ಒಂದು ಸ್ವಲ್ಪ ಅರಿಶಿನ ಹಾಕೊಳ್ಳಿ. ಒಂದು ಚಿಟಿಕೆ ಅರಿಶಿನ ಹಾಕೊಂಡು ಎಲ್ಲನೂ ನೀಟಾಗಿ ಕುಟ್ಕೊಳ್ಳಿ. ಅದು ಕುಟ್ಟಾದ್ಮೇಲೆ ಅದರ ರಸನ ನೀವು ಒಂದು ಬಟ್ಲಿಗೆ ಹಿಂಡ್ಕೊಳ್ಳಿ. ಚೆನ್ನಾಗಿ ಹಿಂಡ್ಕೊಳ್ಳಿ ಅದು ರಸನ. ನಂತರ ಇನ್ನು ಸ್ವಲ್ಪ ಅದು ರಸ ಅಲ್ಲೇ ಇರುತ್ತಲ್ಲ, ಇನ್ನೊಂದ್ಸಾರಿ ಕುಟ್ಕೊಂಡು ನೀಟಾಗಿ ಮತ್ತೆ ರಸನ ತಗೊಳ್ಳಿ. ಲಾಸ್ಟಿಗೆ 1 ಸ್ಪೂನ್ ಅಷ್ಟು ಜೇನುತುಪ್ಪನ ಅದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ನೇಹಿತರೆ, ನೋಡಿದ್ರಲ್ಲ, ಇದನ್ನ ರೆಸಿಪಿನ ಒಂದ್ಸಾರಿ ನೀವು ಮಾಡಿ ನೋಡಿ. ಮತ್ತೆ ಇದನ್ನ ಕಂಟಿನ್ಯೂಸ್ ಆಗಿ ದಿನಕ್ಕೆ 2 ಸಾರಿ 3 ದಿನ ಕೊಡಿ. ನೀವು ಸೇಮ್ ಸಿರಪ್ಸ್ ಎಲ್ಲ ಹೆಂಗ್ ಕೊಡ್ತೀರಲ್ಲ ಅದೇ ರೀತಿ ಕೊಡಬೇಕು. ಬರೀ 1 ದಿನ ಕೊಟ್ಟರೆ ಇದೇನು ಉಪಯೋಗಕ್ಕೆ ಬರೋದಿಲ್ಲ. ದಯವಿಟ್ಟು ಅದ್ರ ಬಗ್ಗೆ ಕನ್ಸರ್ನ್ ತಗೊಳ್ಳಿ. ಈ ಇನ್ಫಾರ್ಮೇಶನ್ ನಿಜಕ್ಕೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.